ಸರ್ಕಾರಿ ಪ್ರೌಢಶಾಲೆ ಮುಗಿಸಾವಳಿ. ಇಂದು ನಾವು ಸಮಾಜದಲ್ಲಿ ಭಾರತದ ಸ್ಥಾನ ಮತ್ತು ವಿಸ್ತೀರ್ಣ ಬಗ್ಗೆ ಚರ್ಚೆ ಮಾಡೋಣ. ಭಾರತವು ಏಷ್ಯಾ ಖಂಡದ ದಕ್ಷಿಣ ಭಾಗದೊಳಗ. ಇದು ಭಾರತ ಯಾವ ದ್ವೀಪ ಅದು ಯಾರು ಹೆಸರು? ಪರ್ಯಾಯ ದ್ವೀಪ ಅಂದ್ರೆ ಏನ್ಪ ಅಂದ್ರೆ ಮೂರ್ ಕಡೆ ನೀರು ಮತ್ತು ಒಂದ್ ಕಡೆ ಭೂಭಾಗ ಇತ್ತಂದ್ರೆ ಅದನ್ನ ಪರ್ಯಾಯ ದ್ವೀಪ ಅಂತೀವಿ. ಇನ್ನ ಭಾರತವು ಎಷ್ಟರಿಂದ ಎಷ್ಟು ಅಕ್ಷಾಂಶವಾಗಿ ವಿಸ್ತರಿಸದಂದ್ರೆ 32.6 ಉತ್ತರ ಅಕ್ಷಾಂಶದಿಂದ 8.45 ಉತ್ತರ ಅಕ್ಷಾಂಶದವರೆಗೆ ವಿಸ್ತರಿಸದ. ಇನ್ನ ರೇಖಾಂಶ ಎಷ್ಟು ರೇಖಾಂಶಗಳ ಒಳಗಾಗುತ್ತಾ ಅಂದ್ರೆ 68.7 ಪೂರ್ವ ರೇಖಾಂಶ ಮತ್ತು 97.5 ಪೂರ್ವ ರೇಖಾಂಶವಾಗಿ ವಿಸ್ತರಿಸದ. ಇಲ್ಲಿ ಭಾರತವನ್ನು 2 ಭಾಗಗಳಾಗಿ ವಿಂಗಡಿಸುವ ರೇಖಾಂಶ ಯಾವುದು? ಭಾರತವನ್ನು 2 ಸಮಭಾಗಗಳಾಗಿ ವಿಂಗಡಿಸುವ ಅಕ್ಷಾಂಶ ಯಾವುದು? ಡಿಗ್ರಿ ಕರ್ನಾಟಕ ಸಂಕ್ರಾಂತಿ ಉತ್ತರ. ಇದು 23 ಡಿಗ್ರಿ ಉತ್ತರ ಅಕ್ಷಾಂಶ ರೇಖೆ. ಇನ್ನ ಪೂರ್ವ ರೇಖಾಂಶ ಎಷ್ಟು ಅದ? 82 ಡಿಗ್ರಿ. ಇದನ್ನ ಯಾವ ರೇಖೆ ಅಂತ ಕರಿತೀವೋ? ಈ ರೇಖೆಯು ಪ್ರಪಂಚದ ಸಮಯಕ್ಕಿಂತ 5.5 ಗಂಟೆ ಹೆಚ್ಚು. ಇನ್ನ ವಿಸ್ತೀರ್ಣ, ಭಾರತದ ವಿಸ್ತೀರ್ಣ ಎಷ್ಟು ಅದ? 32,87,623 ಚದರ ಕಿಲೋಮೀಟರ್. ಪಾಯಿಂಟ್ ಒಳಗ ಗಡಿ ರೇಖೆ ಭೂಗಡಿ ಎಷ್ಟದ? ಯಾರು ಹದಿನೈದು ಸಾವಿರದ 200 ಕಿಲೋಮೀಟರ್ ಭೂಗಡಿ. ಇದರಿಂದ ಜಲಗಡಿ ಎಷ್ಟದ ಕಾವ್ಯ? 6,100. ಇದರಿಂದ ಇದು ಬರೀ ಪ್ರಧಾನ ಜಲಗಡಿ ಬರೀ 6,100. ಇನ್ನ ಕರಾವಳಿ ದ್ವೀಪಗಳು ಎಲ್ಲ ಸೇರಿ 7,516. ಪಾಯಿಂಟ್ 5 ಕಿಲೋಮೀಟರ್. ಇನ್ನ ನೆರೆಯ ದೇಶಗಳು ಯಾವ್ಯಾವ ಯಾರು? ರಂಜಿತ. ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಚೀನಾ, ನೇಪಾಳ, ಮಯನ್ಮಾರ್. ಚೀನಾ
ಇಂದಿನ ಭಾರತ ಸ್ಥಾನ ವಿಸ್ತೀರ್ಣದ ಬಗ್ಗೆ ಚರ್ಚೆಯನ್ನು ಮುಕ್ತಾಯಗೊಳಿಸುತ್ತೇನೆ.